ನಮ್ಮ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಬಸ್ ಫ್ರೀ ಇದ್ದಂಗೆ ಬ್ರಿಸ್ಬೇನ್ ರಿವರ್ ಫೈರ್ ಇದ್ದಿದ್ದರಿಂದ ಇಲ್ಲಿ ಇವತ್ತು ಎಲ್ರಿಗೂ ಟ್ರೈನ್ ಮತ್ತು ಬಸ್ ಫ್ರೀ. ಏರ್ ಶೋ ನೋಡೋಕ್ಕೆ ಟೈಮ್ ಆಗೋಗಿತ್ತು ಅಂತ ಹಿಂಗೆ ಓಡಿದ್ದು ನಾವು. ಆದರೂ ಲೇಟಾಗಿ ರೀಚ್ ಆದ್ವಿ. ಕೊನೆಗೆ ಮಾತ್ರ ನೋಡಂಗಾಯ್ತು. ಈ ಜಟ್ಗಳ ಸೌಂಡಿಂದ ಅಂತೂ ಕಿವಿ ಗುಯಿ ಅಂತಿತ್ತು. ಇಷ್ಟು ದಿನ ಆಯಿತು ಆಸ್ಟ್ರೇಲಿಯಾಗೆ ಬಂದು. ನಾನು ನಮ್ಮ ಬೆಂಗಳೂರಲ್ಲಿ ಇದ್ದೀನೇನೋ ಅಂತ ಫಸ್ಟ್ ಟೈಮ್ ಅನಿಸಿದ್ದು. ಎಲ್ಲರೂ ಕಾಯ್ತಿದ್ದಿದ್ದು ಫೈರ್ ವರ್ಕ್ಸ್ ನೋಡೋಕ್ಕೆ. ಜನರ ಮಧ್ಯ ನುಕ್ಕೊಂಡು ಹೆಂಗೋ ಜಾಗ ಹುಡುಕಿ ಒಂದೊಳ್ಳೆ ಪ್ಲೇಸಲ್ಲಿ ಕ್ಲೀನಾಗಿ ಸ್ಟೋರಿ ಬ್ರಿಡ್ಜ್ ಕಾಣೋ ಥರ ನಿಂತಿದ್ದಾಯಿತು. ಇಲ್ಲಿ ಎಷ್ಟು ರಶ್ ಇರುತ್ತೆ ಅಂದರೆ ಜನ ಸಂಜೆ ನಡೆಯೋ ಫೈರ್ ವರ್ಕ್ಸ್ಗೆ ಬೆಳಗ್ಗೆಯಿಂದನೇ ಬಂದು ಮ್ಯಾಟ್ ಎಲ್ಲ ಹಾಕೊಂಡು ಜಾಗ ಹಿಡ್ಕೊಂಡು ಕೂತಿರ್ತಾರೆ. ನಾನು ಅಟೆಂಡ್ ಮಾಡ್ತಿರೋ ಫಸ್ಟ್ ಬ್ರಿಸ್ಬೇನ್ ಫೆಸ್ಟಿವಲ್. ಫೈರ್ ವರ್ಕ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ನೋಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ.